ತಿರುಪತಿ ಪ್ರಸಾದದಲ್ಲಿ ಫಿಗ್ ಫ್ಯಾಟ್ ಅಂದ್ರೆ ಹಂದಿಯ ಕೊಬ್ಬು, ಫಿಶ್ ಆಯಿಲ್ ಅಂದ್ರೆ ಮೀನಿನ ಎಣ್ಣೆಯನ್ನ ಬಳಸಿ ಲಾಡನ್ನ ಮಾಡಿ ಇಷ್ಟು ದಿನ ಜನಕ್ಕೆ ಹಂಚ್ತಾ ಇದ್ರು ಅಂತ ಆಂಧ್ರ ಪ್ರದೇಶದ ಸಿಎಂ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ಆರೋಪವನ್ನ ಮಾಡ್ತಿದ್ದಾರೆ, ಹಾಗೂ ಲ್ಯಾಬ್ ರಿಪೋರ್ಟ್ ಅನ್ನ ಸಹ ತೋರಿಸ್ತಾ ಇದ್ದಾರೆ. ಹಾಯ್, ನಮಸ್ತೆ ಸ್ನೇಹಿತರೆ. 300 ವರ್ಷಗಳಿಗಿಂತ ಹೆಚ್ಚಿನ ಪಾರಂಪರ್ಯವಿರುವಂತಹ ತಿರುಪತಿಯ ಪ್ರಸಾದದ ಮೇಲೆ ಇಂದು ದೊಡ್ಡ ಆರೋಪವೇ ಕೇಳಿಬಂದಿದೆ. ಇಷ್ಟು ದಿನ ನಾವು ತಿರುಪತಿ ಪ್ರಸಾದ ಎಂದರೆ ಭಕ್ತಿಯಿಂದ ಸ್ವೀಕಾರ ಮಾಡ್ತಾ ಇದ್ವಿ. ಇವತ್ತು ಅದರ ಬಗ್ಗೆ ಅನುಮಾನ ವ್ಯಕ್ತಪಡಿಸುವಂತಹ ಘಟನೆ ನಡೆದು ಹೋಗಿದೆ. ಹೌದು, ತಿರುಪತಿ ಪ್ರಸಾದದಲ್ಲಿ ಮೀನಿನ ಎಣ್ಣೆ ಹಾಗೂ ಹಂದಿಯ ಕೊಬ್ಬನ್ನು ಬೆರೆಸಿ ಇಷ್ಟು ದಿನ ತಯಾರು ಮಾಡಿ ಜನರಿಗೆ ತಿನ್ನಿಸ್ತಾ ಇದ್ರು ಅನ್ನೋ ಒಂದು ದೊಡ್ಡ ಆರೋಪ ಈಗ ಆಂಧ್ರದ ಸಿಎಂ ಮಾಡಿದ್ದಾರೆ. ಇದೆಲ್ಲವೂ ಸುಳ್ಳು. ತಾವು ಅಧಿಕಾರಕ್ಕೆ ಬಂದಾಗಲೆಲ್ಲ ತಿರುಪತಿಯ ಮೇಲೆ ಏನಾದರೂ ಒಂದು ಆರೋಪವನ್ನು ಮಾಡುತ್ತಾನೆ ಇರ್ತಾರೆ ಅಂತ ಚಂದ್ರಬಾಬು ನಾಯ್ಡು ಅವರ ವಿರುದ್ಧವಾಗಿ YSRCPಯ ಜಗನ್ಮೋಹನ್ ರೆಡ್ಡಿ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲವೂ ಹೇಗೆ ಇರಲಿ, ತಿರುಪತಿ ಪ್ರಸಾದಕ್ಕೆ ತನ್ನದೇ ಆದ ಇತಿಹಾಸವಿದೆ. August 2, 1715 ತಿರುಪತಿ ಪ್ರಸಾದವನ್ನ ಕೊಡಲು ಶುರು ಮಾಡ್ತಾರೆ. ಇಂದಿಗೆ 309 ವರ್ಷಗಳ ಪಾರಂಪರ್ಯವಿದೆ. ತಿರುಪತಿ ಪ್ರಸಾದವು ತನ್ನದೇ ಆದ GI ಟ್ಯಾಗ್ ಅನ್ನ ಹೊಂದಿದೆ. ಅಂದ್ರೆ ಇದನ್ನ ಯಾರೂ ಕಾಪಿ ಮಾಡಲು ಸಾಧ್ಯವಿಲ್ಲ. 2014 ಈ ಟ್ಯಾಗ್ ಅನ್ನ ಸಹ ಪಡೆದಿರುವಂತಹ ತಿರುಪತಿ ಪ್ರಸಾದವು ತುಂಬಾನೇ ವಿಶಿಷ್ಟವಾದಂತಹ ಪ್ರಸಾದವಾಗಿದೆ. ಈ GI ಟ್ಯಾಗ್ ಸಾಮಾನ್ಯಕ್ಕೆ ಸಿಗುವಂತಹ ಟ್ಯಾಗ್ ಅಲ್ವೇ ಅಲ್ಲ. ತಿರುಪತಿ ಪ್ರಸಾದವು ವಿಶಿಷ್ಟ ಹಸುಗಳಿಂದ ತೆಗೆದಂತಹ ತುಪ್ಪದಿಂದ ರೆಡಿಯಾಗುವಂತಹ ಪ್ರಸಾದವಾಗಿರುತ್ತೆ. ಈ ಪ್ರಸಾದವನ್ನು ಒಂದು ದಿನಕ್ಕೆ 2.8 lakhs ಲಾಡುಗಳನ್ನು ಮಾಡಲಾಗುತ್ತೆ. ಮೊನ್ನೆಯಷ್ಟೇ ಈ ಲಾಡುಗಳನ್ನು ಪಡೆಯಬೇಕಾದ್ರೆ ಆಧಾರ್ ಕಾರ್ಡ್ಗಳನ್ನು ತೋರಿಸಬೇಕು ಎಂದು ಕಾನೂನನ್ನೇ ಮಾಡಿದ್ದಾರೆ. ತಿರುಪತಿ ಪ್ರಸಾದವನ್ನು 1984 ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ರು. ನಂತರ LPG ಗ್ಯಾಸ್ ಅನ್ನು ಬಳಕೆ ಮಾಡ್ತಾರೆ. ಇತ್ತೀಚೆಗೆ 2023 ಅಂಬಾನಿಯು ಸಹ ಲಡ್ಡುಗಳನ್ನು ಮಾಡಲು ಒಂದು ಆಟೋಮೇಟೆಡ್ ಮಿಷಿನ್ ಅನ್ನು ನೀಡಿದ್ದಾರೆ. ಬ್ರಿಟಿಷ್ ಕಾಲದಿಂದ ಇಂದಿನವರೆಗೆ ನಡೆದುಕೊಂಡು ಬಂದಿರುವಂತಹ ಈ ಪ್ರಸಾದದ ಬಗ್ಗೆ ಈಗ ದೊಡ್ಡ ಅನಾಹುತವೇ ಮೂಡಿಸುವಂತಹ ಒಂದು ವಿಷಯ ಹೊರಗೆ ಬಂದಿದೆ. ಹೌದು, ತಿರುಪತಿ ಪ್ರಸಾದವನ್ನು ನಾವು ತಿನ್ನುವಾಗ ಅದರ ಗಮ್ ಎಂದು ಬರುವಂತಹ ತುಪ್ಪದ ವಾಸನೆಯನ್ನು ನಾವು ಸವಿತಿದ್ವಿ. ಇಷ್ಟು ದಿನ ಆ ತುಪ್ಪದ ವಾಸನೆ ಹಸುವಿನ ತುಪ್ಪದಿಂದ ಆಗುತ್ತಿದ್ದ ಲಡ್ಡು ಎಂದು ತಿಳಿದಿದ್ವಿ. ಆದರೆ ಒಂದು ರಿಪೋರ್ಟ್ ಗುಜರಾತಿನ ನ್ಯಾಷನಲ್ ಡೈರಿ ಕಮಿಷನ್ ಅನ್ನುವ ಜಾಗದಿಂದ ಬಂದಿರುವಂತಹ ಈ ಒಂದು ರಿಪೋರ್ಟ್ನಲ್ಲಿ ಮೀನಿನ ಎಣ್ಣೆ ಹಾಗೂ ಹಂದಿಯ ಫ್ಯಾಟಿಂದ ಆಗಿರುವಂತಹ ಪ್ರಸಾದವಾಗಿದೆ ಎಂದು ತಿಳಿಸ್ತಾ ಇದೆ. ತುಪ್ಪದ ವಾಸನೆ ಬರಲು ಹಂದಿಯ ಫ್ಯಾಟ್ ಹಾಗೂ ಮೀನಿನ ಎಣ್ಣೆಯನ್ನು ಬಳಸ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಇದರ ಜೊತೆಗೆ ಫಾರ್ಮ್ ಆಯಿಲ್ ಕೂಡ ಬಳಕೆ ಆಗುತ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. ಈ ಎಲ್ಲವನ್ನು ದೇವಸ್ಥಾನದ ಮೇಲೆ ತೆಗೆದುಕೊಂಡು ಹೋಗಿ ಮಾಡಲಾಗುತ್ತಿದೆ ಎಂಬ ದೊಡ್ಡ ಆರೋಪ. ಹಿಂದಿನಿಂದಲೂ ಪ್ರಸಾದವನ್ನು ದೇವಸ್ಥಾನದ ಮೇಲೆ ಅಂದರೆ ಬೆಟ್ಟದ ಮೇಲೆಯೇ ಪುಟ್ಟು ಎನ್ನುವ ಒಂದು ಜಾಗದಲ್ಲಿ ಮಾಡಲಾಗುತ್ತೆ ಅಂತ ಹೇಳ್ತಾ ಬಂದಿದ್ದಾರೆ. ಅಂದರೆ ಆ ಜಾಗದಲ್ಲಿ 3 ಜಾಗವನ್ನು ರೆಡಿ ಮಾಡಿ ಆ 3 ಜಾಗದಲ್ಲಿ ಈ ಒಂದು ಲಡ್ಡುಗಳು ಲಕ್ಷಾಂತರ ಮೌಲ್ಯದಲ್ಲಿ ರೆಡಿಯಾಗುತ್ತೆ. ಅಂದರೆ ದೇವರಿರುವಂತಹ ಜಾಗದಲ್ಲಿ ನಾನ್ ವೆಜ್ ಬಳಕೆ ಆಗುತ್ತಿದೆ. ನೀವು ಸಾಮಾನ್ಯವಾಗಿ ಬೆಟ್ಟಕ್ಕೆ ಹತ್ತುವಾಗ ನೀವು ಗಮನಿಸ್ಬೋದು, ಒಂದು ಜಾಗಕ್ಕೆ ಹೋಗ್ತಿದ್ದಂತೆಯೇ ಆ ತುಪ್ಪದ ಘಮಘಮ ವಾಸನೆ ನಮ್ಮ ಮೂಗಿಗೆ ಬಡಿತಾ ಇರ್ತದೆ. ಇದು ಇಲ್ಲೇ ದೇವರ ಸನ್ನಿಧಾನದಲ್ಲಿ ಎಲ್ಲ ಲಡ್ಡುಗಳು ರೆಡಿಯಾಗುತ್ತೆ. ಇದು ವಿಶಿಷ್ಟವಾದಂತಹ ತುಪ್ಪದಿಂದ, ಹಸುವಿನ ತುಪ್ಪದಿಂದ ಮಾಡಲಾಗುತ್ತೆ ಅಂತ ಅನೇಕ ಕಥೆಗಳನ್ನು ಹೇಳ್ತಾ ಇದ್ರು. ಅಂತಹ ತುಪ್ಪದ ಈ ಲಡ್ಡುಗಳ ಮೇಲೆ ಈಗ ದೊಡ್ಡ ಆರೋಪ. ಬಂದಿರುವಂತಹ ಲ್ಯಾಬ್ ರಿಪೋರ್ಟ್ ಕೂಡ ಇದನ್ನೇ ಒತ್ತಿ ಹೇಳುತ್ತಿದೆ. ಜಗನ್ಮೋಹನ್ ರೆಡ್ಡಿಯವರು, ಇದೆಲ್ಲವೂ ಸುಳ್ಳು, ನೀವು ರಾಜಕೀಯ ಬೇಳೆ ಬೇಯಿಸಲು ಒಂದು ಆರೋಪವನ್ನು ಮಾಡಲು ಯಾವ ಕೀಳು ಮಟ್ಟಕ್ಕೂ ಬೇಕಾದರೂ ಇಳಿತೀರಾ ಅನ್ನೋದು ನೀವು ತೋರಿಸ್ತಾ ಇದ್ದೀರಾ ಅಂತ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿಯು ಇವೆಲ್ಲವೂ ಸತ್ಯ ಅಸತ್ಯತೆಗಳನ್ನು ತಿಳಿದುಕೊಳ್ಳಲು CBI ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ರಾಜಕೀಯ ಕೆಸರೆಚ್ಚಾಟ ಯಾಕೆ ದೇವಸ್ಥಾನದ ಲಾಡಿನ ವಿಚಾರಕ್ಕೆ ಆಗುತ್ತಿದೆ ಎಂದರೆ ಇದಕ್ಕೆ ಒಂದು ಕಾರಣ ಇದೆ. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೆ TTDಯಲ್ಲಿ ಅಂದರೆ ತಿರುಪತಿಯಲ್ಲಿ 5 ವರ್ಷಗಳ ಕಾಲ TTDಯಲ್ಲಿ ಆ ರಾಜಕೀಯ ಪಕ್ಷದ ಪ್ರಮುಖರು ಇರ್ತಾರೆ. ಇದರಿಂದ ಅನೇಕ ಅಭಿವೃದ್ಧಿ ಕೆಲಸಗಳಲ್ಲಿ, ಅನೇಕ ಕಾರ್ಯಗಳಲ್ಲಿ ಅವರ ಪಕ್ಷದ ಹೆಸರು ಅಲ್ಲಿ ರಾರಾಜಿಸುತ್ತೆ.
ಇದೇ ರೀತಿ ಹಿಂದೆ ಇದ್ದಂತಹ ಪಕ್ಷದಿಂದ ಈ ರೀತಿಯ ಒಂದು ದೊಡ್ಡ ಅನಾಹುತ ಆಗಿದೆ ಎಂದು ತೋರಿಸಲು ಈ ರೀತಿಯ ಒಂದು ಕೆಸರಚಾಟ ನಡೆಯುತ್ತಿದೆ ಅಂತ ಹೇಳಲಾಗುತ್ತಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.